ತಾರೆ ನೂಕಾದಿದ್ದಾರೆ. ಕೆಜಿಎಫ್ ತಾಲೂಕು ಪಂಚಾಯಿತಿಯಲ್ಲಿ ಚಾಪು ಹೊಂದಿದ್ದೀನಿ. ಈ ಮೂಲಕ ನಮ್ಮ ಜನತೆಗೆ ತಿಳಿಸಿದ್ರೆ ಏನೇ ನಮ್ಮ ಆಡಳಿತ ಇಲಾಖೆಯಲ್ಲಿ ಯಾವುದೇ ನಿಮಗೆ ನಮ್ಮ ಯೋಜನೆಗೆ ಸಂಬಂಧಪಟ್ಟಂಗೆ ಸಮಸ್ಯೆಗಳಾದಲ್ಲಿ ಅಥವಾ ನಮ್ಮ ಅದು ಪರಾನುಭವಿಗಳು ಆಗಬೇಕಾದಲ್ಲಿ ಪಂಚಾಯತ್ ಭೇಟಿ ಮಾಡಿ ಅಲ್ಲಿ ನಿಮಗೆ ಎಲ್ಲ ಏನು ನಮ್ಮ ಸೌಲಭ್ಯಗಳಿದೆ ಅಲ್ಲೆಲ್ಲ ದೊರೆಯುತ್ತೆ. ಕೇಸ್ ಅಲ್ಲೇನೋ ನಿಮಗೆ ತೊಂದರೆ ಆದರೆ ಇಮ್ಮಿಡಿಯೇಟಾಗಿ ನಮ್ಮ ತಾಲೂಕು ಪಂಚಾಯತಿಗೆ ಬನ್ನಿ, ಇಲ್ಲಿ ನಾವು ಇರ್ತೀವಿ. ನಿಮ್ಮ ಏನೇ ಒಂದು ಕುಂದುಕೊರತೆ ನಮ್ಮ ಹತ್ರ ಹೇಳಿ, ಇಮ್ಮಿಡಿಯೇಟಾಗಿ ನಾವು ಅದನ್ನು ಭೇಟಿ ಮಾಡಿ ಪರಿಶೀಲನೆ ಮಾಡಿ ಅದನ್ನು ಬಗೆಹರಿಸ್ತೀವಿ. ಆಮೇಲೆ ಇನ್ನು ಮುಂದೆ ಏನು ನಾವು ನಮ್ಮ ಆಡಳಿತದಲ್ಲಿನ ಒಂದು ಫ್ಲಾಗ್ಶಿಪ್ ಸ್ಕೀಮ್ ಇದೆ, ಮಹಾತ್ಮ ಗಾಂಧಿ ನರೇಂದ್ರ ಯೋಜನೆ ಏನಿದೆ, ಅದರಲ್ಲಿ ನಾವು ಎಲ್ಲ ನಮ್ಮ 14 ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ವಿವಿಧ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದನ್ನು ಆಕ್ಷನ್ ಪ್ಲಾನ್ ಅಪ್ರೂವ್ ಆಗಿದೆ. ಹೀಗಾಗಿ ಚರಂಡಿಗಳಾಗಲಿ, ರೋಡ್ಗಳಾಗಲಿ, ಕೆರೆಕಟ್ಟೆಗಳಾಗಲಿ, ಶಾಲೆಗಳಾಗಲಿ, ಶಾಲೆ ಕಂಪೌಂಡ್ ಆಗಲಿ, ಟಾಯ್ಲೆಟ್ಸ್ ಆಗಲಿ, ಅದೆಲ್ಲ ನಾವು ಆಕ್ಷನ್ ಪ್ಲಾನ್ ತೊಗೊಂಡಿದ್ದೀವಿ. ಇನ್ನು ಇಯರ್ ಬೈ ಇಯರ್ ಒಂದು ವರ್ಷದಲ್ಲಿ ಇಷ್ಟೊಂದು ಪರ್ಮಿಟ್ ಇರುತ್ತೆ, ಆ ಪರ್ಮಿಷನ್ಲ್ಲಿ ನಾವು ಕೆಲಸಗಳನ್ನು ಮಾಡ್ತಾ ಹೋಗ್ತೀವಿ. ಇನ್ ಕೇಸ್ ಏನಾದರೂ ಡಿಮ್ಯಾಂಡ್ ಇದೆ, ಪ್ರಿಯಾರಿಟಿ ಮಾಡ್ತಾ ಇರ್ತೀವಿ. ಇನ್ ಕೇಸ್ ನಿಮ್ಮ ಸಾರ್ವಜನಿಕರಲ್ಲಿ ಏನಾದರೂ ಆ ಥರ ಡಿಮ್ಯಾಂಡ್ಸ್ ಇದ್ದರೆ ಬಂದು ನಮಗೆ ಹೇಳಿದರೆ ಈ ಥರ ಒಂದು ಕೆಲಸ ಆಗಬೇಕು ಸರ್, ನಮಗೆ ಅನ್ಪ್ರಿಯಡ್ ಆಗಬೇಕಂದ್ರೆ ನಾವು ಮಾಡ್ಕೊಡ್ತೀವಿ. ನಮ್ಮ ಆ್ಯಕ್ಷನ್ ಪ್ಲಾನಲ್ಲಿ ಮತ್ತೆ ಅಡಿಷನ್ ಆ್ಯಕ್ಷನ್ ಮತ್ತೆ ಅಪ್ರೂವ್ ತೊಗೊಂಡು ಮಾಡ್ಕೊಡ್ತೀವಿ. ಆ ಥರ ಇದ್ರ ಬಗ್ಗೆ ನಮ್ಗೆ ತಿಳಿಸ್ಬೇಕು. ಆಮೇಲೆ ನಾವು ಏನು ವಾರದಲ್ಲಿ 3 ದಿವಸ ಗ್ರಾಮ ಪಂಚಾಯತಿಗೆ ಭೇಟಿ ಕೊಡ್ತಿರ್ತೀವಿ. ಅವಾಗ ಅಲ್ಲಿ ಸಾರ್ವಜನಿಕರನ್ನ ಕರಿತಾ ಇರ್ತೀವಿ. ಬಂದು ನಿಮ್ಗೆ ಏನಾದರೂ ತೊಂದರೆ ಕೊಡ್ತಿದ್ರೆ ನಮ್ಮ ಪಿ ಡಿ ಓ ಸಾಗರ ಸಿಬ್ಬಂದಿಗಳು ಏನಾದರೂ ಸರಿಯಾಗಿ ಸ್ಪಂದಿಸ್ತಿಲ್ಲ ಅಂತಂದರೆ ಬಂದು ನಮ್ಗೆ ತಿಳಿಸ್ಬೋದು. ನಾವು ಅಲ್ಲೇ ಆ ಸ್ಪಾಟಲ್ಲೇ ನಾವು ಭೇಟಿ ವೇಳೆ ಅದೇನು ಸಮಸ್ಯೆ ಇರುತ್ತೆ ಆಲಿಸಿ ಅಲ್ಲೇ ಪರಿಹಾರ ಕೊಡೋಕ್ಕೆ ಪ್ರಯತ್ನಿಸ್ತೇವೆ. ಸರ್, ಈಗಾಗಲೇ 3 ಡೇಸ್ ಆಗಿದೆ, ನೀವು ಚಾರ್ಜ್ ಯಾವುದಕ್ಕೆ ನೀವು ಫಸ್ಟ್ ಪ್ರಯಾರಿಟಿ ಕೊಡ್ತೀರಾ? ನೀವು ಫಸ್ಟು ಪ್ರಿಯಾರಿಟಿ ಏನು ಕೊಡ್ತಾ ಇದ್ದರೆ ನಾನು ಹೇಳ್ದಂಗೆ ನರೇಗಾ ಯೋಜನೆಗೆ ಫಸ್ಟ್ ಬೇಕಂದ್ರೆ ಬೇಸಿಕ್ ನೀಡ್ಸ್, ನಮಗೆ ಬೇಸಿಕ್ ನೀಡ್ಸ್ ಯಾಕಂದ್ರೆ ರಸ್ತೆಗಳಾಗಲಿ ಚರಂಡಿಗಳಾಗಲಿ ಅವು ಬೇಕು. ಆಮೇಲೆ ಕುಡಿಯೋ ನೀರು ಸಂಪಟಗಳಿಗೆ ಯಾವುದೇ ಕಲುಷಿತ ನೀರು ಹಾಕೋದು ಅದೆಲ್ಲ ನಾವು ಪ್ರಿಯಾರಿಟಿ ಕೊಟ್ಟು ನೋಡ್ಕೊತಾ ಇದ್ದೀವಿ. ಎಲ್ಲಿ ನೀರಿನ ಕುಡಿಯೋ ಸಮಸ್ಯೆ ಆಗಬಾರ್ದು ಅದು ಕೂಡ ಆನ್ ಪ್ರಿಯಾರಿಟಿಯಲ್ಲಿ ಮಾಡ್ತಾ ಇದ್ದೀವಿ. ಹೀಗಾಗಿ ಬೇಸಿಕ್ ನೀಡ್ಸ್ ಏನಿದೆ, ಆಮೇಲೆ ನಮ್ಮ ಹೌಸಿಂಗ್ ಸ್ಕೀಮಲ್ಲಿ ಯಾರು ಎಲಿಜಿಬಲ್ ಬೆನಿಫಿಷಿಯರ್ ಇದ್ದಾರೆ ಅವರೆಲ್ಲರಿಗೂ ಏನು ಮನೆಗಳ ಸ್ಯಾಂಕ್ಷನ್ ಆಗಿದೆ ಅದೆಲ್ಲ ಬೆನಿಫಿಷಿಯರ್ ಗ್ರಾಮ ಸಭೆಯಲ್ಲಿ ಆಯ್ಕೆ ಆಗುತ್ತೆ. ಅದು ಕೂಡ ನಮ್ಮದು ಪ್ರಿಯಾರಿಟಿ ಇದೆ, ಏನು ಕನ್ಸರ್ನ್ ಬೆನಿಫಿಷಿಯರ್ ಅವ್ರಿಗೆ ಮನೆಗಳು ಸಿಗಬೇಕು ಅಂತ. ಸರ್, ಈಗ ಜನರಲ್ ಮೋಷನ್ ವಿತ್ ದಿ ಪಬ್ಲಿಕ್, ಲಾಟ್ ಆಫ್ ಫೈಲ್ಸ್ ಆರ್ ಪೆಂಡಿಂಗ್ ಇನ್ ಯುವರ್ ಡಿಪಾರ್ಟ್ಮೆಂಟ್ ಅಂತ ರಿಲೇಟೆಡ್ ಟು ದಿ ಬೇಸಿಕ್ ಅಮ್ಯುನಿಟೀಸ್. ಈಗ ನಾನು ಬಂದು ಚಾರ್ಜ್ ತೊಗೊಂಡ್ಮೇಲೆ ನಮ್ಮಲ್ಲಿ ನಮ್ಮ ತಾಲೂಕು ಪಂಚಾಯತಿಯಲ್ಲಿ ಆ ಥರ ಯಾವುದೋ ಪೈಪ್ ಸಂಬಂಧಪಟ್ಟಂಗಿಲ್ಲ, ಪೆಂಡಿಂಗ್ ಯಾವ್ದು ನಮ್ಮ ಹತ್ರ ಇಟ್ಕೊಂಡಿಲ್ಲ. ಓನ್ಲಿ ಈ ಸೊತ್ತು ಮಾತ್ರ ನಮ್ಮಲ್ಲಿದೆ, ಲಾಗಿನ್ ಇದೆ. ನಾನು ಇನ್ನೂ ನಂದು ತಂಪ್ರ ಆಗಿಲ್ಲ. ತಂಪು ಕ್ಲಿಯರ್ ಆದ ತಕ್ಷಣ ಬಂದ ತಕ್ಷಣ ನೀವು ಫೈಲ್ ತರಿಸ್ಕೊತೀವಿ. ವಿತ್ ವ್ಯಾಲಿಡ್ ಡಾಕ್ಯುಮೆಂಟ್ಸ್ ಇದ್ರೆ ಕ್ಲಿಯರ್ ಮಾಡ್ತೀವಿ. ಈ ವಿತ್ ಇನ್ ವ್ಯಾಲಿಡ್ ಡಾಕ್ಯುಮೆಂಟ್ಸ್ ಇಲ್ಲ ಅಂದ್ರೆ ವಾಪಸ್ ರಿಟರ್ನ್ ಕಳಿಸ್ತೀವಿ. ಕನ್ಸರ್ನ್ ಯಾರು ಪರ್ಸನ್ಸ್ ಇರ್ತಾರೆ ಅವರ ಪಂಚಾಯತಿಗೆ ಹೋಗ್ಬಿಟ್ಟು ವಿತ್ ಒರಿಜಿನಲ್ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟರೆ ದೃಢೀಕರಣ ಮಾಡಿಕೊಟ್ರೆ ಮತ್ತೆ ನಮ್ಮ ಲಾಗಿನ್ ಬರುತ್ತೆ, ನಾವು ಕ್ಲೇಮ್ ಮಾಡ್ಕೊಡ್ತೀವಿ. ಇನ್ನೊಂದು ವಿಷಯ, ನಿಮ್ಮ ಡಿಪಾರ್ಟ್ಮೆಂಟಲ್ಲಿ ಮಿಡ್ಲ್ಮ್ಯಾನ್ ಜಾಸ್ತಿ ಪ್ರಭಾವ ಇರೋದು? ನಾನು ಈ ಸಂಪುಟಿಗೆ ಲಾಸ್ಟ್ ಒಂದು ಯಾವುದೋ ಒಂದು ಇಂಟರ್ವ್ಯೂ ಹೇಳಿದೆ. ಈಗಿನ ಮೂಲಕ ಸಾರ್ವಜನಿಕರು ಕೇಳ್ಕೊಳ್ತೀನಿ ಅಂದರೆ, ಯಾವುದೇ ನಮ್ಮ ಆಡಳಿತ ಯೋಜನೆ ಸಂಬಂಧಪಟ್ಟಂಗೆ ನಮ್ಮ ಏನು ನಿಮಗೆ ಮಾಹಿತಿ ಬೇಕಿಲ್ಲ ಅದು ಯೋಜನೆ ನಿಮಗೆ ಅನ್ವಯಿಸುತ್ತೆ ಅಂದರೆ, ನೀವು ಪಂಚಾಯತಿ ಅಭಿವೃದ್ಧಿ ನೇರವಾಗಿ ಗ್ರಾಮ ಪಂಚಾಯತಿ ಹೋಗಿ ಪಂಚಾಯತಿ ಅಭಿವೃದ್ಧಿ ಭೇಟಿ ಮಾಡಿ, ಭೇಟಿ ಮಾಡಿ ನಿಮ್ಮ ದಾಖಲೆಗಳ ನೋಂದಣಿ ಮಾಡ್ಕೊಳ್ಳಿ. ಅದು ಯಾವುದೇ ಬೇರೆ ವ್ಯಕ್ತಿಗೆ ಮಿಡ್ಲ್ ಮ್ಯಾನ್ ಏನು ಹೇಳ್ತಾರೆ ಆ ಥರದ್ದು ಯಾವ ವ್ಯಕ್ತಿನ ಭೇಟಿ ಆಗಿಬಿಡಿ. ಆ ಥರದ್ದು ಯಾವುದನ್ನು ಕನ್ಸಿಡರ್ ಮಾಡೋಲ್ಲ, ಆ ಥರದ್ದು ಯಾವ್ದು ಕೂಡ ನಮ್ಗೆ ತೊಂದರೆ ತಪ್ಪಲ್ಲ. ಫೈಲ್ಸ್ನ ನೇರವಾಗಿ ಹೋಗಬೇಕು, ನಿಮ್ಮ ಡಾಕ್ಯುಮೆಂಟ್ಸ್ನ ಪಿಡಿಒ ಕೊಡಬೇಕು. ಅಲ್ಲಿ ಪಿಡಿಒ ಏನಾದರೂ ನಿಮ್ಮ ಸಮಸ್ಯೆ ಆದರೆ ಬಂದು ನಮ್ಮ ಕಾರ್ಯನಿರ್ವಹಣೆ ಕಚೇರಿಗೆ ಬಂದರೆ ನಾವು ಡೈರೆಕ್ಟ್ ನಾವೇ ತೊಗೋತೀವಿ, ನಮ್ಮಿಂದ ಫಾಲ್ಟ್ನ ಪಿಡಿಒ ಮಾಡ್ತೀವಿ. ಆ ಥರ ಯಾವುದೇ ಮಿಡ್ಲ್ ಮ್ಯಾನ್ ಇಲ್ಲ. ಸರ್, ನಿಮ್ಮ ಡಿಪಾರ್ಟ್ಮೆಂಟಲ್ಲಿ ಸಾಕಷ್ಟು ನಿಮ್ಮ ಆಫೀಸರ್ಸು ಸಬಾರ್ಡಿನೇಟ್ಸು ಆರ್ ಲೆಥಾರ್ಜಿಕ್ ಅಂತ ಇಲ್ಲ. ಈ ಸಂಬಂಧಪಟ್ಟಂಗೆ ನಾನು ಮೊನ್ನೆ ತಾನೇ ನಮ್ಮ ಎಲ್ಲ ಪಂಚಾಯತ್ ಒಂದು ಮೀಟಿಂಗ್ ತೊಗೊಂಡಿದ್ದೀನಿ. ಈ ಥರ ಯಾವುದೇ ನಮ್ಮ ಸಾರ್ವಜನಿಕರಾಗಿರ್ತಕ್ಕಂಥ ಯೋಜನೆಗಳಾಗಲಿ ಸರ್ವಿಸ್ಗಳಾಗಲಿ ಯಾವುದೇ ಡಿಲೇ ಮಾಡೋಂಗಿಲ್ಲ. ಡಿಲೇ ಮಾಡಿದರೆ ಕನ್ಸರ್ಡ್ ಅಧಿಕಾರಿ ಸಿಬ್ಬಂದಿ ಮೇಲೆ ಯಾವುದೇ ನಿರ್ದಾಕ್ಷಿಣ್ಯ ಇದ್ದರೆ ಕ್ರಮ ಕೈಗೊಳ್ತೀವಿ. ಕನ್ಸರ್ಡ್ ಅವ್ರಿಗೆ ಫೈಲ್ ಓಪನ್ ಮಾಡಿ ನೋಟಿಸ್ ಇಶ್ಯೂ ಮಾಡಿ ಎಲ್ಲ ಏನು ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳೋ ಸಾಧ್ಯ ಇದೆ ಎಲ್ಲ ಕ್ರಮ ಕೈಗೊಳ್ತೀವಿ. ಅದಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ಬೇಡ, ಡೌಟ್ ಬೇಡ. ಸಾರ್ವಜನಿಕರಲ್ಲಿ ಏನಿದ್ರು ಬಂದು ನಮ್ಮಂತ ತಿಳಿಸ್ಬೇಕು, ನಾವು ಕೂಡ ಭೇಟಿ ಮಾಡಿ ಪರಿಶೀಲಿಸ್ತಿರ್ತೀವಿ. ನಿಮ್ಗೆ ಏನಾದ್ರು ಪರ್ಸನಲ್ ಆತರ ಇದ್ರೆ ಬಂದು ನೇರವಾಗಿ ಭೇಟಿ ಮಾಡಿ ಇಮಿಡಿಯೇಟ್ ಅವ್ರ ಆಕ್ಷನ್ ತೊಗೋತೀವಿ ಕಾನೂನು ಪ್ರಕಾರ. ಓಕೆ ಸರ್, ಥ್ಯಾಂಕ್ ಯು. ಥ್ಯಾಂಕ್ ಯು.